ನೋಡಿದ್ಯಾ, ನಿನ್ನ ಮಗಳು ಮಾಡಿರೋ ಗಣಂದಾರಿ ಕೆಲಸದಿಂದ ನಿನಗಿಷ್ಟು ಆಘಾತ ಆಗ್ಬೇಕಾದ್ರೆ ನಮ್ಗೆ ಅಣ್ಣ ಹಾಕೋ ದನಿಗಳವರು ಅವ್ರಿಗೆ ಎಷ್ಟು ಸಂಕಟ ಆಗಿರಬಾರ್ದು. ಆಹಾ ಹಾ ಹಾ ಹಾ, ಏನ್ ದುರಹಂಕಾರ ಅಂತೀನಿ, ಸಚ್ಚಿದಾನಂದ್ರ ಕೆನ್ನಿಗೆ ಹಾಗ ಹೊಡೆಯೋದು. ಅಯ್ಯೋ, ಪಾಯಸ ಕುಪ್ಪ ಹಾಕದಿಲ್ಲಯ್ಯ, ಕಣ್ಣು ಬಿಟ್ಟು ನೋಡಯ್ಯ, ಇದು ಪಾಯಸ ಅಲ್ಲ ಸಾರು. ನೀನ್ ಹಾಗೆ ಮಾಡ್ತಿದ್ಯೇನೋ, ನನ್ನ ತಲೆ ಸರಿಯಾಗಿದೆ, ನಿನ್ ತಲೆ ಸರಿಯಾಗಿಲ್ಲ. ಅದಕ್ಕೆ ಇವತ್ತು ನಿನಗೆ ನಾನು ಅಡುಗೆ ಮಾಡೋದಕ್ಕೆ ಬಿಡೋದಿಲ್ಲ. ಇನ್ನು ನಿನ್ನ ಕೈಲಾಗಲ್ಲ ಬಿಡು, ನಮ್ಮೂರಿಂದ ನಮ್ಮ ಬಾಮೈದನ್ನ ಕರೆಸ್ತಾ ಇದ್ದೀನಿ, ಅವನೇ ಇನ್ಮೇಲೆ ಈ ಅಡುಗೆ ಮನೆಗೆ ಮೇಲ್ವಿಚಾರಕ. ಇನ್ನು ಕೆಲವೇ ದಿನದಲ್ಲಿ ಉತ್ಸವ ಪ್ರಾರಂಭ ಆಗುತ್ತೆ, ಶ್ರೀಚಕ್ರ ಉದ್ಭವ ಆಗುತ್ತೆ, ಅದನ್ನು ನೋಡೋಕೆ ಅಂತ ಎಲ್ಲೆಲ್ಲಿಂದನೂ ಜನ ಬರ್ತಾರೆ. ಅಂಥ ಸಮಯದಲ್ಲಿ ನನ್ನ ಬಾಮೈದ ಅಡುಗೆ ಮೇಲ್ವಿಚಾರಕ. ಆಹಾ ತಾಯಿ, ನಿನ್ನ ಕೃಪೆನೇ ಕೃಪೆ ತಾಯಿ. ಹೇಗಯ್ಯ, ವಿರೂಪಾಕ್ಷ ಶಾಸ್ತ್ರಿಗಳೇ ನನಗೆ ಮೇಲುಸ್ತುವಾರಿ ಕೆಲಸ ವಹಿಸಿದ್ದಾರೆ, ಈಗ ನಿನ್ ಬಾಮೈದ ಬಂದ್ಬಿಟ್ರೆ ಅವನ್ ಮೇಲ್ವಿಚಾರಣೆ ಕೊಟ್ಬಿಡ್ತಾರ? ಅಲ್ಲಯ್ಯ, ಬುದ್ಧಿ ನೆಟ್ಗಿಲ್ವಾ ನಿನಗೆ? ನಿನ್ನ ಮಗಳು ಮಾಡಿರೋ ಅವಾಂತರಕ್ಕೆ ಶಾಲ್ ಹೊತ್ತು ಸನ್ಮಾನ ಮಾಡ್ತಾರ ವಿರೂಪಾಕ್ಷ ಶಾಸ್ತ್ರಿಗಳು ನಿನಗೆ. ನಿನ್ನ ಈ ದೇವಸ್ಥಾನದಿಂದಲೇ ಒದ್ದು ಓಡಿಸ್ತಾರೆ. ಆಗ ಇಲ್ಲಿ ಯಾರು? ನನ್ನ ಬಾಮೈದ ತಾನೇ. ನಾನು ಎರಡು ಬೋರ್ಡ್ ಬರೆಯ ಕೊಟ್ಟಿದ್ದೀನಿ, ಲಕ್ಷ್ಮೀನಾರಾಯಣ ತ್ರಿಪುರ ಸುಂದರಿ ಅಮ್ಮನವರ ದೇವಸ್ಥಾನದ ಅಡುಗೆ ಮೇಲ್ವಿಚಾರಕ. ಒಂದು ಮನೆ ಮುಂದೆ, ಇನ್ನೊಂದು ಪಾಕಶಾಲೆ ಮುಂದೆ. ಹೇಗಿದೆ? ಅಕ್ಕ, ಅಕ್ಕ, ವಿಷಯ ಗೊತ್ತಾಯ್ತೇನೆ. ನಮ್ದೇ ನಮ್ಗಾಗಿದೆ, ಇನ್ ಬೇರೆ ವಿಷಯಗಳು ಕಿವಿಗೆ ಹಾಕೊಳ್ಳೋದಕ್ಕೆ ಸಮಯ ಇಲ್ಲ. ನಿಮ್ಮನೆ ವಿಷಯನೇ ಕಣೆ. ಹ್ಞೂ, ನಮ್ಮ ಸುಂದರಿ ಮದುವೆ ವಿಚಾರ ಇಡೀ ಊರಿಗೆ ದೊಡ್ಡ ಸುದ್ದಿ ಆಗಿದೆ, ಇನ್ನೂ ಪತ್ರಿಕೆಗಳಲ್ಲಿ ಬಂದಿಲ್ಲ ಅಷ್ಟೇ. ಅಷ್ಟೆಲ್ಲ ಗೊತ್ತಿರೋಳ್ಗೆ ನಿನ್ ಮಗಳು ನೆನ್ನೆ ದೇವಸ್ಥಾನದಲ್ಲಿ ಮಾಡಿರೋ ಅವಾಂತರ ಗೊತ್ತಿಲ್ವಾ? ಏನೇ ಮಾಡಿದ್ಲು ನನ್ನ ಮಗಳು? ನಿನ್ ಮಗಳು ಸುಂದರಿ ಸಚ್ಚಿದಾನಂದಂಗೆ ಕೆನ್ನೆಗ್ ಬಾರ್ಸ್ ಬಂದಿದ್ದಾಳೆ. ನಮ್ಮ ಸುಂದ್ರಿ ಮದುವೆ ಆಗೋ ಸಚ್ಚಿದಾನಂದನಿಗೆ ಕೆನ್ನೆ ಹೊಡೆದು ಬಂದ್ಲ? ಈಗ ಎಷ್ಟು ಯೋಚನೆ ಮಾಡಿದ್ರು ಪ್ರಯೋಜನ ಇಲ್ಲ, ಮುಂದೆ ಏನಾಗುತ್ತೆ ಅಂತ ಈಗಲೇ ಬೇಕಂದ್ರೆ ಭವಿಷ್ಯ ಹೇಳ್ತೀನಿ. ಯಾಕೆ ಹೀಗ್ ಮಾಡ್ದೆ? ಮನೆಯಲ್ಲಿ ಅವನ ಜೊತೆನೆ ಮದ್ವೆ ಮಾತುಕತೆ ನಡೀತಾ ಇರುವಾಗ ಹೀಗೆ ಯಾಕೆ ಮಾಡ್ದೆ? ಈ ವಿಷಯ ಏನಾದರೂ ವಿರೂಪಾಕ್ಷ ಶಾಸ್ತ್ರಿಗಳ ಕಿವಿಗೆ ಬಿದ್ದರೆ ಇನ್ನೂ ಏನೇನಾಗುತ್ತೋ. ನನ್ನ ಮದುವೆ ಪ್ರಸ್ತಾಪದ ವಿಷಯ ನನಗೆ ಗೊತ್ತಿಲ್ಲ ಅಮ್ಮ, ನಾನು ಅವನಿಗೆ ಹೊಡೆದಾಗ ನನಗೆ ಯಾರೂ ವಿಷಯನೇ ಹೇಳಿರಲಿಲ್ಲ. ಆ ಪಂಚಾಕ್ಷರಿ ನಾನೇನೋ ಸಚ್ಚಿದಾನಂದನ ಗುಲಾಮಳು ಅನ್ನೋ ಹಾಗೆ ಮಾತಾಡ್ದ. ನನಗೆ ಕೋಪ ಬಂತು, ನನ್ನ ಬಗ್ಗೆ ಈ ರೀತಿ ತಪ್ಪು ತಪ್ಪು ಸುದ್ದಿನ ಹಬ್ಸ್ತಿರೋದು ಅವನೇ ಅಂತ ಅವ್ನ ಕೆನ್ನೆಗೆ ಹೊಡೆದೆ. ಮುಂದೇನಾಗುತ್ತೆ ಅಂತ ನಾನು ಹೇಳ್ತೀನಿ ಕೇಳಿ, ಇವ್ಳು ಲೆಕ್ಕ ಬರೆಯೋ ಕೆಲಸ ಹೋಗುತ್ತೆ, ಮತ್ತೆ ಮೆಟ್ಲೆಣಸು ಕಸ ಗುಡಿಸು, ಅಪ್ಪನ ಮೇಲುಸ್ತುವಾರಿನೂ ಗೋತ, ಮತ್ತೆ ಅನ್ನ ಬೇಯಿಸು ಸಾರು ಕುಚ್ಚು. ನನ್ನ ಟ್ರಾವೆಲ್ಸ್ಗು ಬೀಗ, ಮತ್ತೆ ಎಲ್ಲ ನಿಟ್ಟು ಉಪವಾಸ, ಎಲ್ಲರನ್ನು ಹಾಳು ಮಾಡ್ಬಿಟ್ಟಿಯಲ್ಲೇ. ಕುಂಬಾರಂಗ್ ವರ್ಷ ದೊಣ್ಣೆ ನಿಮಿಷ, ಆ ಕಡೆಯಿಂದ ಅದೃಷ್ಟ ಹುಡುಕೊಂಡ್ಬರುತ್ತೆ, ನಾವು ಈ ಕಡೆಯಿಂದ ಕಳ್ಕೊತಿದ್ದೀವಿ.